ಎನ್ಎಲ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತಾ ಕುಂಬಾರ್. ಟೆನಿಸ್ ಬಾಲ್ ಕ್ರಿಕೆಟ್ ಸಂಸ್ಥೆ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೀನಿ. ಅದರ ಜೊತೆಗೆ ಈ ಸಂಸ್ಥೆಯ ನಮ್ಮ ರಾಜ್ಯ ಕಾರ್ಯದರ್ಶಿ ಆಗಿರುವಂತಹ ಅಬಿದ್ ಹಕೀಮ್ ಅವರಿಗೂ, ಅದರ ಜೊತೆ ನಮ್ಮ ಜಿಲ್ಲಾ ಅಧ್ಯಕ್ಷ ಆಗಿರುವಂತಹ ಡಾಕ್ಟರ್ ಬಾಬುರಾಜೇಂದ್ರ ನಾಯ್ಕ ಸರ್ ಅವರಿಗೂ, ಹಾಗೂ ನಮ್ಮ ಟೆನಿಸ್ ಬಾಲ್ ಕ್ರಿಕೆಟ್ ಸಂಸ್ಥೆಯ ಮಹಿಳಾ ಘಟಕದ ಅಧ್ಯಕ್ಷರಾಗಿರುವ ಶ್ರೀಮತಿ ಡಾಕ್ಟರ್ ಸುನೀತಾ ಚೌಹಾನ್ ಮೇಡಮ್ ಅವರಿಗೂ, ನಮ್ಮ ಕಾರ್ಯಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಅಶೋಕ್ ಜಾಧವ್ ಅವರಿಗೂ, ಹಾಗೂ ಡಾಕ್ಟರ್ ನಮ್ಮ ಎನ್ ಎಂ ಹಡಗೇಸರ್ ಅವರಿಗೂ, ಉಪಾಧ್ಯಕ್ಷರಾದಂಥ ಶರವಣ್ ಕುಮಾರ್ ಮಹೇಂದ್ರಕರ್ ಅವರಿಗೂ, ಹಾಗೂ ಮಹಿಳಾ ವಿಂಗದ ಕಾರ್ಯದರ್ಶಿ ಆಗಿರುವ ಶಶಿಕಲಾ ಯಜರಿ ಮೇಡಮ್ ಅವರಿಗೂ, ಹಾಗೂ ನಿರ್ದೇಶಕರಾಗಿರುವಂಥ ಉಷಾ ರಾವ್ ಮೇಡಮ್ ಅವರಿಗೂ ಸ್ವಾಗತವನ್ನು, ಹಾಗೂ ನಮ್ಮ ಮಾಧ್ಯಮ ಪ್ರತಿನಿಧಿ ಆಗಿರುವಂಥ ಶುಭೋದಯ. ಯಾವತ್ತು ಮಾಧ್ಯಮದ ದೃಶ್ಯ ಮತ್ತು ಮುದ್ರಣ ಮಾಧ್ಯಮದ ಪತ್ರಿಕಾ ಬಂಧುಗಳಿಗೆ ಮತ್ತೊಮ್ಮೆ ಇಂದಿನ ಈ ಪತ್ರಿಕಾಗೋಷ್ಠಿಗೆ ಹಾರ್ದಿಕವಾದ ಸ್ವಾಗತವನ್ನು ರಾಜ್ಯ ಟೆನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಹಾಗೂ ವಿಜಯಪುರ ಜಿಲ್ಲೆಯ ಟೆನಿಸ್ ಬಾಲ್ ಅಸೋಸಿಯೇಷನ್ ಪರವಾಗಿ ಮತ್ತೊಮ್ಮೆ ತಮ್ಮನ್ನ ಈ ಪತ್ರಿಕಾಗೋಷ್ಠಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಿದ್ದೇನೆ. ಆತ್ಮೀಯ ಬಂಧು, ಇದೊಂದು ಐತಿಹಾಸಿಕ ಸುಸಮಯ. ಒಂದು ರಾಷ್ಟ್ರಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ಗುಮ್ಮಟನಗರಿ, ಐತಿಹಾಸಿಕ ನಗರವಂತಹ ವಿಜಯಪುರ ಜಿಲ್ಲೆಯಲ್ಲಿ ಜರುಗ್ತಾ ಇರೋದು ನಮ್ಮೆಲ್ಲರ ಒಂದು ಸೌಭಾಗ್ಯವೇ ಸರಿ. ಸನ್ಮಾನ್ಯ ಡಾಕ್ಟರ್ ಅಬ್ದುಲ್ ಹಕೀಮ್ ಅವರು, ಟೆನಿಸ್ ಬಾಲ್ ಅನ್ನು ಕ್ರಿಕೆಟ್ ಅನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚುರಪಡಿಸಬೇಕು, ಗ್ರಾಮೀಣ ಪ್ರತಿಭೆಗಳಿಗೆ ಸರಿಯಾದ ಅವಕಾಶ ಸಿಗಬೇಕೆಂಬ ಅತ್ಯಂತ ಮಹತ್ವಾಕಾಂಕ್ಷೆಯ ಒಂದು ಯೋಜನೆಯಾಗಿಯೇ ರಾಜ್ಯ ಟೆನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಹುಟ್ಟು ಹಾಕೊಟ್ಟು. ಶ್ರೀಯುತ ಅಬ್ದುಲ್ ಹಕೀಮ್ ರವರು, ತಮಗೆ ತಿಳಿದಂತೆ ಮಾಧ್ಯಮ ಕ್ಷೇತ್ರದಲ್ಲಿ ಮಿಂಚಿ ಹೋದ ಒಬ್ಬ ಧ್ರುವತಾರೆ ಅಂತ ಹೇಳ್ಬೋದು. ಅತ್ಯಂತ ಕ್ರಿಯಾಶೀಲ ವ್ಯಕ್ತಿತ್ವಗಳಂತಹ, ಬಹುಶಃ ಜಿಲ್ಲೆಯಲ್ಲಿ ಹಲವಾರು ಕ್ರಿಕೆಟ್ ಪ್ರತಿಭೆಗಳಿಗೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವಕಾಶ ಮಾಡಿಕೊಟ್ಟಕ್ಕೆ ಕಾರ್ಯಕರ್ತರಾದಂತಹ ಡಾಕ್ಟರ್ ಅಬ್ದುಲ್ ಹಕೀಮ್ ಅವರನ್ನ ಇವತ್ತು ಅತ್ಯಂತ ಹೆಮ್ಮೆಯಿಂದ ನಾವು ನೆನೆಸ್ಕೋಬೇಕಾಗಿದೆ. ಡಾಕ್ಟರ್ ಅಬ್ದುಲ್ ಹಕೀಮ್ ಅವರು ಇವತ್ತು ನಮ್ಮ ಜೊತೆ ಇಲ್ಲ. ದುರ್ದವಶಾತ್ ಕೆಲ ತಿಂಗಳ ಹಿಂದೆ ಅವರು ಸ್ವರ್ಗವಾಸಿಗಳಾದರು. ಅವರ ಜೀವನದ ಕೊನೆಯ ಉಸಿರುವರೆಗೂ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್, ವಿಶೇಷವಾಗಿ ಟೆನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಯ್ಯಬೇಕು ಅಂತ ಒಂದು ಕನಸನ್ನು ಕಾಣ್ತಾ ಇದೆ. ಆ ನಿಟ್ಟಲ್ಲಿ ನಮ್ಮ ಜೊತೆಗಾರರಾದಂತಹ ಶ್ರೀಯುತ ಹುಟ್ಟಿಗೆಯವರು ಆಗಿರಬಹುದು, ಅತ್ಯಂತ ಹಿರಿಯ ಕ್ರಿಕೆಟ್ ತಂತ್ರಜ್ಞರು, ನಮ್ಮ ವಿಜಯಪುರ ಜಿಲ್ಲೆಯ ಒಂದು ದೊಡ್ಡ ಕೊಡುಗೆ ಅವರು, ಕ್ರಿಕೆಟ್ಗೆ ಅತ್ಯಂತ ವಿಶಿಷ್ಟವಾದ ಕೊಡುಗೆ ನೀಡಿದಂತಹ ಡಾಕ್ಟರ್ ಅಶೋಕ್ ಕುಮಾರ್ ಜಾಧವ್ ಅವರು, ಡಾಕ್ಟರ್ ಹಕೀಮ್ ರವರ ಒಂದು ಬಳಗದಲ್ಲಿ ಅವರು ಹೊರಬಂದದ್ದು ಅಥವಾ ಹೊರಹೊಮ್ಮಿದ್ದು ನಮಗೆಲ್ಲ ತಿಳಿದಂತ ವಿಷಯ. ಡಾಕ್ಟರ್ ಅಬ್ದುಲ್ ಹಕೀಮ್ ರವರು ಅತ್ಯಂತ ಪ್ರೀತಿಯಿಂದ ಸಾಕಿ ಸಲಹಿ ಇವತ್ತು ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತಹ ಒಂದು ಮಹಾನ್ ಯೋಗದಾನವನ್ನು ನೀಡಿದಂತಹ ಒಬ್ಬ ಕ್ರಿಕೆಟ್ ಪ್ರೇಮಿ, TV9 CEO ಆಗಿ, ಹಲವಾರು ಮಾಧ್ಯಮಗಳ ಪ್ರತಿನಿಧಿಯಾಗಿ, ಒಳ್ಳೆಯ ಚರ್ಚಾಪಟುವಾಗಿ ನಾವೆಲ್ಲ ಅವರನ್ನು ಕಂಡಿದ್ದೇವೆ. ಆದರೆ ಬಹುಜನರಿಗೆ ರಾಷ್ಟ್ರ ಮಟ್ಟದಲ್ಲಿ ಮತ್ತು ವಿಜಯಪುರ ಜಿಲ್ಲೆಯ ಹೊರಗಡೆ ಅವರ ಕ್ರಿಕೆಟ್ ಪ್ರೀತಿ ಮತ್ತು ಕ್ರಿಕೆಟ್ನಲ್ಲಿರುವಂತಹ ವಿಶೇಷವಾದ ಆಸಕ್ತಿ ಗೊತ್ತಿರಲಿಲ್ಲ. ತಮ್ಮ ಮುಖೇನ ಅದು ಎಲ್ರಿಗೂ ತಿಳಿಯಬೇಕು ಅಂತ ಕೂಡ ನಮ್ಮದೊಂದು ಅಭಿಲಾಷೆ. ಸನ್ಮಾನ್ಯ ಶ್ರೀ ಡಾಕ್ಟರ್ ಅಬ್ದುಲ್ ಹಕೀಮ್ ಅವರ ಒಂದು ಸ್ಮರಣಾರ್ಥವಾಗಿ ರಾಷ್ಟ್ರೀಯ ಕ್ರಿಕೆಟ್ ಅಸೋಸಿಯೇಷನ್, ಟೆನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಈ ಬಾರಿ ಕರ್ನಾಟಕದಲ್ಲಿಯೇ ರಾಷ್ಟ್ರಮಟ್ಟದ ಈ ಕ್ರಿಕೆಟ್ ಟೂರ್ನಾಮೆಂಟ್ ನಡೀಬೇಕಂತ ಅವರೊಂದು ಆಸೆ ವ್ಯಕ್ತಪಡಿಸಿದರು. ಅದೇ ತರನಾಗಿ ನಮ್ಮ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ ಕಾರ್ಯದರ್ಶಿಗಳಂತಹ ಸನ್ಮಾನ್ಯ ಶ್ರೀ ಅಬ್ದುಲ್ ಹಕೀಮ್ ಅವರ ಚಿರಂಜೀವಿಯಾದಂತಹ ಅಬಿದ್ ಹುಸೇನ್ ಹಕೀಮ್ ಅವರು ಅವ್ರ ನಂತರ ಅಧಿಕಾರ ವಹಿಸಿಕೊಂಡ ಮೇಲೆ ತಂದೆಯವರ ಒಂದು ಸ್ಮರಣಾರ್ಥವಾಗಿ, ಯಾಕೆ ನಾವು ಅವರ ಕರ್ಮಭೂಮಿ ಅಂತ ವಿಜಯಪುರದಲ್ಲೇ ಅದನ್ನು ಮಾಡಬಾರ್ದಂತ ಒಂದು
ಅಭಿಲಾಷೆ ವ್ಯಕ್ತಪಡಿಸಿದಾಗ ನಾವೆಲ್ಲ ಸಮಿತಿಯ ಸದಸ್ಯರು ಒಬ್ಬರಿಂದ ಒಪ್ಪಿಕೊಂಡು ನಾಳೆ ಬರಲಿರುವ 25 ಡಿಸೆಂಬರ್ ನವೆಂಬರ್ 29 ರಾಷ್ಟ್ರಮಟ್ಟದ ಈ ಟೆನಿಸ್ ಕ್ರಿಕೆಟ್ ಟೂರ್ನಮೆಂಟ್ ಗುಮ್ಮಟ ನಗರಿ ಐತಿಹಾಸಿಕ ಹಿನ್ನೆಲೆಯಂತಹ ವಿಜಯಪುರದಲ್ಲಿ ನಾವು ಅದನ್ನು ಸಂಘಟಿಸುತ್ತೇವೆ. ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರ ಸಹಕಾರ ಸಹಾಯ ಪ್ರೋತ್ಸಾಹದಿದ್ದರೆ ಬಹುತೇಕ ವಿಷಯಗಳು ಜನರ ಮನಕ್ಕೆ ಮುಟ್ಟುವಲ್ಲಿ ನಾವು ವಿಫಲಾಗ್ತೀವಿ. ಬಹಳಷ್ಟು ವಿಷಯಗಳಿಗೆ ತಾವೆಲ್ಲರೂ ನಮ್ಮ ಬೆನ್ನೆಲುಬು ನಿಂತಿದ್ದೀರಿ. ಈ ಒಂದು ರಾಷ್ಟ್ರ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಗಳನ್ನು ನಾವು ಕರ್ನಾಟಕದಲ್ಲಿ ಅದು ವಿಶೇಷತೆವಾಗಿ ಹೇಳಬೇಕಂದ್ರೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ನಡೆಸಿರುವುದು ತುಂಬಾ ಹೆಮ್ಮೆಯ ವಿಷಯ. ಇದಕ್ಕಾಗಿ ಎಲ್ಲ ಮಹಿಳಾ ಮಣಿಗಳು ಕೂಡ ಬರ್ತಾ ಇದ್ದಾರೆ. ಎಲ್ಲ ನಮ್ಮ ಮಹಿಳೆಯರ ತಂಡಗಳು ಕೂಡ ಬರ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಮಹಿಳೆಯರ ವತಿಯಿಂದ ನಾವು ಮತ್ತು ನಮ್ಮ ಮಹಿಳೆಯರ ಎಲ್ಲರ ಟೀಮ್ಗಳು ಕೂಡಿ ಅವರಿಗೆ ವ್ಯವಸ್ಥಿತವಾದಂತಹ ಊಟ ವಸತಿ ಅವರಿಗೆ ಉಡುಪುಗಳನ್ನು ಕೊಟ್ಟು ಅವರಿಗೆ ವಿಶೇಷವಾದಂಥ ಒಂದು ಸೌಲಭ್ಯಗಳನ್ನು ಒದಗಿಸಿ ಈ ಕ್ರೀಡೆಗಳನ್ನು ಬಹಳ ಸುಸಜ್ಜಿತವಾಗಿ ನಡೆಸ್ತೀವಂತೇಳಿ ತಮ್ಮೆಲ್ಲರ ಮುಖಾಂತರ ನಾವೆಲ್ಲರೂ ಹೇಳಿ ಬಯಸ್ತೇನೆ. ಯಾಕಂತಂದರೆ ಬನ್ನಟ್ಟಿ ಮತ್ತು ದೇವರಿಬ್ಬರಿಗೆಯಲ್ಲಿ ನಡೆಯುವಂಥ ಇದು ಪಂದ್ಯಾವಳಿ ಫೈನಲ್ ಮ್ಯಾಚನ್ನು ನಾವು ಇಲ್ಲಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸಭಾಂಗಣದಲ್ಲಿ ನಡೆಸುವಂಥದ್ದು ಜರುಗುತ್ತಿದ್ದು ಹಾಗಾಗಿ ಎಲ್ಲ ರೀತಿಯಿಂದ ನಾವು ನಮ್ಮ ಎಲ್ಲ ಮಹಿಳೆಯರು ಕೂಡಿ ಬಹಳಷ್ಟು ಇದನ್ನು ನಮ್ಮ ಜವಾಬ್ದಾರಿಯನ್ನು ತಗೊಂಡು ಈ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ನಡೆಸಿಕೊಡ್ತೀವಿ ಅಂತೇಳಿ ತಮ್ಮೆಲ್ಲರ ಮುಖಾಂತರ ಹೇಳಿಕೆ. ಇಲ್ಲಿ ಭಾಗವಹಿಸುವಂತಹ ಆಟಗಾರರಿಗೆ ವಿಜೇತ ತಂಡಕ್ಕಾಗಲಿ ಆಟಗಾರರಾಗಲಿ ಯಾವುದೇ ರೀತಿಯ ನಗದು ಬಹುಮಾನವಿರುವುದಿಲ್ಲ. ಆದರೆ ಆಕರ್ಷಕ ಸುಮಾರು 400,000 ರೂಪಾಯಿಗಳ ಒಂದು ಟ್ರಾಫೀಸ್ಗಳನ್ನು ಮೆಡಲ್ಸ್ಗಳನ್ನು ಈ ಒಂದು ಪಂದ್ಯಾವಳಿಯಲ್ಲಿ ಒದಗಿಸ್ತಾ ಇದ್ದೀವಿ. ಅದು ರಾಷ್ಟ್ರೀಯ ಸಂಸ್ಥೆಯ ವತಿಯಿಂದ ಆಟಗಾರರಿಗೆ ಪ್ರಶಸ್ತಿ ಪತ್ರ ಅದು ಬಹಳಷ್ಟು, ಯಾಕಂದರೆ ಆ ಪ್ರಶಸ್ತಿ ಪತ್ರ ಪಡೆದುಕೊಂಡಂಥ ಆಟಗಾರರಿಗೆ ಅದು ಯಾವುದೇ ಒಂದು ಸ್ಪೋರ್ಟ್ಸ್ ಕೋಟಾದಲ್ಲಿ ಸರಿಪಡೆಯಾಗುವಂಥ ಒಂದು ಅವಕಾಶ ಇರುತ್ತೆ. ಮತ್ತೊಂದು ಸಂತೋಷದ ವಿಷಯ ಏನಂತಂದರೆ ಇದೇ ಪಂದ್ಯಾವಳಿಯಲ್ಲಿ ಬಂದಿರುವಂಥ ಟೈಮಿಂಗ್ ಸರ್ 3:00 PM ಸಿದ್ದೇಶ್ವರ 25 3:00 PM 4:30 ಮೆರವಣಿಗೆ, 4:30 ನಂತರ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ. ಕರ್ನಾಟಕ ತಂಡದಲ್ಲಿ ನಮ್ಮ ಜಿಲ್ಲೆಯವರಿದ್ದಾರೆ. ಈಗ ಬೆಂಗಳೂರು, ಬೆಳಗಾವಿ, ಕೋಲಾರ, ರಾಯಚೂರು, ಶಿವಮೊಗ್ಗ, ಕಾರವಾರ ಮತ್ತು ದಾವಣಗೆರೆ ಈ ಜಿಲ್ಲೆಗಳಲ್ಲಿ ಕೂಡ ಆಟಗಾರರಿದ್ದಾರೆ. ಪ್ರತಿಶತ ಬಹಳಷ್ಟು ಜನ ನಮ್ಮ ಜಿಲ್ಲೆ ಬಾಗಲಕೋಟೆ ಜಿಲ್ಲೆ ಆಟಗಾರರಿದ್ದಾರೆ. ನಗದು ಬಹುಮಾನ ಕೊಡದೇ ಇರೋದಕ್ಕೆ ನಿಮ್ಮ ಆರ್ಥಿಕ ದುಸ್ಥಿತಿ ಕಾರಣ.